ಹೆಲೋ ಮೈ ಡಿಯರ್ ಬ್ಯೂಟಿಫುಲ್ ವ್ಯೂವರ್ಸ್, ವಿದ್ಯಾಜ್ಞಾನ ಲೋಕ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವಿದ್ಯಾ. ಶ್ರೀ ಗುರುವಿನ ಪಾದಕಮಲಗಳ ಧೂಳಿನಿಂದ ನನ್ನ ಮನಸ್ಸೆಂಬ ಕನ್ನಡಿಯನ್ನು ಬೆಳಗಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳನ್ನು ನೀಡುವ ಶ್ರೀ ರಘುರಾಮನ ವಿಮಲ ಚರಿತ್ರೆಯನ್ನು ವರ್ಣಿಸುವೆನು. ಪವನಕುಮಾರನೇ, ನನ್ನನ್ನು ಬುದ್ಧಿಹೀನನೆಂದು ತಿಳಿದು ನನಗೆ ಬಲ ಬುದ್ಧಿಯನ್ನು ನೀಡಿ ನನ್ನಲ್ಲಿರುವ ದೋಷಗಳನ್ನು, ಕಷ್ಟಗಳನ್ನು ಪರಿಹರಿಸು. ಜೈ ಹನುಮಾನ್ ಜ್ಞಾನ ಗುಣ ಸಾಗರ, ಜೈ ಕಪೀಶತಿಹು ಲೋಕ ಉಜಾಗರ, ರಾಮಧೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ. ಜ್ಞಾನಗುಣ ಸಾಗರನಾದ ಹನುಮಂತನೇ, ನಿನಗೆ ಜಯವಾಗಲಿ. ಮೂರು ಲೋಕಗಳನ್ನು ಜ್ಞಾನದಿಂದ ಬೆಳಗುವ ನಿನಗೆ ಜಯವಾಗಲಿ. ರಾಮಧೂತನೇ, ಅಪರಿಮಿತ ಬಲವುಳ್ಳವನೇ, ಅಂಜನಿ ದೇವಿಯ ಪುತ್ರ ಪವನಸುತನೇ. ಮಹಾವೀರ ವಿಕ್ರಮ ಭಜರಂಗಿ, ಕುಮತಿ ನಿವಾರ ಸುಮತಿ ಕೇಸಂಗಿ, ಕಂಚನ ಬರನ ಬಿರಾಜ ಸುಬೇಸ, ಕಾನನ ಕುಂಡಲ ಕುಂಚಿತ ಕೇಸ. ಮಹಾವೀರನೇ, ವಿಕ್ರಮನೇ, ವಜ್ರಾಂಗನೇ, ನೀನು ದುರ್ಬುದ್ಧಿಯನ್ನು ಹೋಗಲಾಡಿಸಿ ಸದ್ಬುದ್ಧಿಯನ್ನು ಕೊಡುವವನು. ನೀನು ಚಿನ್ನದಂತಹ ಮೈಬಣ್ಣ ಉಳ್ಳವನು. ನಿನ್ನ ಕಿವಿಯಲ್ಲಿ ಕುಂಡಲಗಳು, ನಿನ್ನದು ಗುಂಗುರು ಕೂದಲು, ಉತ್ತಮ ವೇಷ ಧರಿಸಿ ಶೋಭಿಸುತ್ತಿರುವೆ. ಹಾತ ವಜ್ರ ಔ ಧ್ವಜಾ ವಿರಾಜೆ, ಕಾಂಧೆ ಮೂಂಜ ಚನೇವು ಸಾಜೆ, ಶಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗವಂದನ. ನಿನ್ನ ಕೈಯಲ್ಲಿ ವಜ್ರವು ಹಾಗೂ ಧ್ವಜವು ರಾರಾಜಿಸುತ್ತವೆ. ಹೆಗಲಿಂದ ಕೆಳಗೆ ಜನಿವಾರ ಹಾಗೂ ಮೂಂಜಿಗಳಿವೆ. ನೀನು ರುದ್ರಾಂಶ ಸಂಭೂತ ಹಾಗೂ ವಾನರ ರಸ ಕೇಸರಿಯ ಮಗನು. ತೇಜೋವಂತನಾಗಿ ಪ್ರತಾಪಿಯಾಗಿ ಇಡೀ ಜಗತ್ತಿನಿಂದ ವಂದ್ಯನು. ವಿದ್ಯಾವಾನ ಗುಣೀ ಅತಿ ಚಾತುರ, ರಾಮ ಕಾಜ ಕರಿವೇಕೋ ಆತುರ, ಪ್ರಭು ಚರಿತ್ರ ಸುನಿವೇಕೋ ರಸಿಯ, ರಾಮ ಲಖನ ಸೀತಾ ಮನ ಬಸಿಯ. ನೀನು ಗುಣವಂತನು, ವಿದ್ಯಾವಂತನು, ಅತ್ಯಂತ ಚತುರನು. ರಾಮ ಕಾರ್ಯವನ್ನು ಮಾಡಿ ಮುಗಿಸಲು ಸದಾ ಆತುರಪಡುವವನು. ಶ್ರೀರಾಮನ ಚರಿತ್ರೆಯನ್ನು ಆಲಿಸುವುದರಲ್ಲಿ ನಿನಗೆ ಆನಂದ. ಶ್ರೀರಾಮ, ಲಕ್ಷ್ಮಣ, ಸೀತೆ ನಿನ್ನ ಮನಸ್ಸಿನಲ್ಲಿ ನೆನೆಸಿಬಿಟ್ಟಿದ್ದಾರೆ. ಸೂಕ್ಷ್ಮ ರೂಪ ಧರಿ ಸಿಯಹಿ ದಿಖಾವ, ಬಿಕಟ ರೂಪ ಧರಿ ಲಂಕ ಜರಾವ, ಭೀಮ ರೂಪ ಧರಿ ಅಸುರ ಸಂಹಾರೆ, ರಾಮಚಂದ್ರಕ್ಕೆ ಕಾಜ ಸಂವಾರೆ. ನೀನು ಸೂಕ್ಷ್ಮ ರೂಪವನ್ನು ಧರಿಸಿಕೊಂಡು ಸೀತೆಗೆ ಕಾಣಿಸಿಕೊಂಡೆ. ಅದೇ ಭಯಂಕರ ರೂಪವನ್ನು ಧರಿಸಿಕೊಂಡು ಲಂಕೆಯನ್ನು ಸುಟ್ಟೆ. ನೀನು ಬೃಹದಾಕಾರವನ್ನು ಧರಿಸಿ ಅಸುರನನ್ನು ಸಂಹರಿಸಿದೆ. ಶ್ರೀರಾಮಚಂದ್ರನ ಕಾರ್ಯವನ್ನು ಸಾಂಗಗೊಳಿಸಿದೆ. ಲಾಯ ಸಂಜೀವನ ಲಖನ ಜಿಯಾಯಿ, ಶ್ರೀ ರಘುವೀರ ಹರಸಿ ಉರಲಾಯಿ, ರಘುಪತಿ ಕೀನಿ ಬಹುತ್ ಬಡಾಯಿ, ತುಮ ಮಮ ಪ್ರಿಯ ಭರತ ಸಮಭಾಯಿ. ಸಂಜೀವಿನಿಯನ್ನು ತಂದು ಲಕ್ಷ್ಮಣನನ್ನು ಬದುಕಿಸಿಕೊಂಡೆ. ಶ್ರೀ ರಘುವೀರನು ಸಂತೋಷದಿಂದ ನಿನ್ನನ್ನು ಅಪ್ಪಿಕೊಂಡನು. ನೀನು ನನಗೆ ನನ್ನ ಸೋದರ ಭರತನಷ್ಟೇ ಪ್ರಿಯನು ಎಂದು ಶ್ರೀರಾಮಚಂದ್ರನು ನಿನ್ನನ್ನು ಮನಸಾರೆ ಹೊಗಳಿದ್ದಾನೆ. ಸಹಸ ವದನ ತುಮರೋ ಯಶ ಗಾವೆ, ಅಸ ಕಹಿ ಶ್ರೀಪತಿ ಕಂಠ ಲಗಾವೆ, ಸನಕಾದಿಕ ಬ್ರಹ್ಮಾದಿ ಮುನೀಶ,
ನಾರದ ಶಾರದ ಸಹಿತ ಅಹೀಶ ಯಮ ಕುಬೇರ ದಿಕ್ಪಾಲ ಜಹಾತೆ ಕವಿ ಕೋವಿದ ಕಹಿ ಸಕೆ ಕಹಾತೆ ತುಮ ಉಪಕಾರ ಸುಗ್ರೀವ ಹಿ ಕೀನ ರಾಮ ಮಿಲಾಯ ರಾಜಪದ ದೀನ. ಆದಿಶೇಷನು ತನ್ನ ಸಹಸ್ರ ಮುಖಗಳಿಂದ ನಿನ್ನನ್ನು ಹಾಡಿ ಹೊಗಳುತ್ತಾನೆ ಎನ್ನುತ್ತಾ ಶ್ರೀಪತಿಯು ನಿನ್ನನ್ನು ಆಲಿಂಗಿಸಿಕೊಳ್ಳುತ್ತಾನೆ. ಸನಕಾದಿ ಋಷಿವರ್ಯರು, ಬ್ರಹ್ಮಾದಿಗಳು, ನಾರದರು, ಸರಸ್ವತಿಯು, ಆದಿಶೇಷನು, ಯಮನು, ಕುಬೇರನು, ದಿಕ್ಪಾಲನು, ಕವಿಕೋವಿದರು ನಿನ್ನ ಮಹಿಮೆಯನ್ನು ಎಷ್ಟೊಂದು ವರ್ಣಿಸಿದ್ದಾರೆ. ನೀನು ಸುಗ್ರೀವನಿಗೆ ಉಪಕಾರವನ್ನು ಮಾಡಿದೆ, ರಾಮನನ್ನು ಸಖ್ಯ ಮಾಡಿಸಿ ಅವನಿಗೆ ರಾಜ್ಯ ಪದವಿ ಸಿಗುವಂತೆ ಮಾಡಿದೆ. ತುಮರೋ ಮಂತ್ರ ವಿಭೀಷಣ ಮಾನ ಲಂಕೇಶ್ವರ ಭಯ ಸಬ ಜಗ ಜಾನ ಯುಗ ಸಹಸ್ರ ಯೋಜನ ಪರ ಭಾನು ಲೀಲ್ಯೋತಾಹಿ ಮಧುರ ಫಲ ಜಾನು. ನೀನು ಕೊಟ್ಟ ಸಲಹೆಯನ್ನು ವಿಭೀಷಣನು ಪಾಲಿಸಿದನು, ಆದುದರಿಂದಲೇ ಅವನು ಲಂಕಾಧಿಪತಿ ಆದನು ಎಂದು ಇಡೀ ಜಗತ್ತೇ ಬಲ್ಲದು. 2,000 ಯೋಜನ ದೂರವಿದ್ದು ಸೂರ್ಯವನ್ನು ಮಧುರ ಫಲವೆಂದು ಅವನೆಡೆಗೆ ಹಾರಿದೆ. ಪ್ರಭು ಮುದ್ರಿಕಾ ಮೇಲಿ ಮುಖ ಮಾಹಿ ಜಲಧಿ ಲಾಂಗಿ ಗಯೆ ಅಚರಚ ನಾಹಿ ದುರ್ಗಮ ಕಾಜ ಜಗತ್ ಕೆ ಜೇತೆ ಸುಗಮ ಅನುಗ್ರಹ ತುಮರೇ ತೇತೆ. ಶ್ರೀರಾಮನಿತ್ತ ಮುದ್ರಿಕೆಯನ್ನು ಬಾಯಲ್ಲಿಟ್ಟು ನೀನು ಸಮುದ್ರದ ಮೇಲೆ ಹಾರುತ್ತಾ ಅದನ್ನು ದಾಟಿದೆ ಎಂದರೆ ಅದರಲ್ಲೇನೂ ಆಶ್ಚರ್ಯವಿಲ್ಲ. ಪ್ರಪಂಚದಲ್ಲಿ ದುರ್ಗಮ ಎನಿಸುವ ಎಷ್ಟೊಂದು ಕಾರ್ಯಗಳು ಇವೆಯೋ ಅವೆಲ್ಲ ನಿನ್ನ ಅನುಗ್ರಹವಾದ ಕಾರಣ ಸುಲಭವೆನಿಸುತ್ತವೆ. ರಾಮ ದುವಾರೆ ತುಮ ರಖವಾರೆ ಹೋತ ನ ಅಜ್ಞಾ ಬಿನು ಪೈಸಾರೆ ಸಬ ಸುಖ ಲಹೆ ತುಮ್ಹಾರೆ ಶರಣ ತುಮ ರಕ್ಷಕ ಕಾಹೂ ಕೋ ಡರನ. ನೀನು ರಾಮನ ಮನೆಯ ಬಾಗಿಲನ್ನು ಕಾಯುವವನು. ನಿನ್ನ ಅನುಮತಿ ಇಲ್ಲದೆ ಅಲ್ಲಿ ಯಾರಿಗೂ ಪ್ರವೇಶ ಇಲ್ಲ. ನಿನ್ನಲ್ಲಿ ಶರಣು ಬಂದವರಿಗೆ ಸಕಲ ಸುಖಗಳು ಸಿಗುತ್ತವೆ. ನೀನೇ ರಕ್ಷಕನಾದರೆ ಯಾರಿಗೂ ಭಯಪಡುವ ಅವಶ್ಯಕತೆ ಇಲ್ಲ. आपन तेज सम्हारो आपे तीनों लोक हाथ ते कापे भूत पिशाच निकट नहीं आवे ಮಹಾವೀರ ಜಬ ನಾಮ ಸುನಾವೆ. ನಿನ್ನ ತೇಜಸ್ಸನ್ನು ನೀನು ನಿಗ್ರಹಿಸಿಕೋ. ನಿನ್ನ ಒಂದು ಘರ್ಜನೆಯಿಂದ ಇಡೀ ಲೋಕಗಳು ನಡುಗುತ್ತವೆ. ನಿನ್ನನ್ನು ಸ್ಮರಿಸಿದ ಮಂತ್ರದಿಂದ ಭೂತ ಪಿಶಾಚಿಗಳು ಹತ್ತಿರ ಸುಳಿಯುವುದಿಲ್ಲ. ನಾಸೆ ರೋಗ ಹರೇ ಸಬ್ ಪೀರಾ ಜಪತ ನಿರಂತರ ಹನುಮತ ಬೀರ ಸಂಕಟ ತೇ ಹನುಮಾನ ಚುಡಾವೆ ಮನ ಕ್ರಮ ವಚನ ಧ್ಯಾನ ಜೋ ಲಾವೆ. ವೀರನಾದ ಹನುಮಂತನೇ, ನಿನ್ನ ನಾಮವನ್ನು ನಿರಂತರ ಜಪಿಸುವುದರಿಂದ ಸಕಲ ರೋಗಗಳು ದೂರವಾಗುತ್ತವೆ, ಎಲ್ಲ ಕಷ್ಟಗಳು ಕಳೆಯುತ್ತವೆ. ಮನಸ ವಾಚ ಕರ್ಮನದಿಂದ ಯಾರು ಹನುಮಂತನನ್ನು ಸ್ಮರಿಸುತ್ತಾರೆಯೋ ಅವರ ಎಲ್ಲ ಕಷ್ಟಗಳನ್ನು ಪರಿಹರಿಸುತ್ತಾನೆ. ಸಬ್ ಪರ ರಾಮ ತಪಸ್ವಿ ರಾಜ ತಿನಕೆ ಕಾಜ ಸಕಲ ತುಮ ಸಾಜ ಔರ ಮನೋರಥ ಜೋ ಕೋಯಿ ಲಾವೆ ಸೋಯಿ ಅಮಿತ ಜೀವನ ಫಲ ಪಾವೆ. चारों युग प्रताप तुम्हारा है प्रसिद्ध जगत उजियारा साधु संत के तुम रखवारे असुर निकंदन ರಾಮ ದುವಾರೆ. ಯಾರೇ ಆಗಲಿ ರಾಮನ ಭಕ್ತರಾದರೆ ಅವರ ಕಾರ್ಯಗಳನ್ನು ನೀನೇ ಸಾಂಗಗೊಳಿಸುತ್ತೀಯ. ಇನ್ಯಾವುದೇ ಮನೋರಥಗಳನ್ನು ಹನುಮಂತನಿಗೆ ಹೇಳಿಕೊಂಡರೆ ಅವರಿಗೆ ಜೀವನದ ಎಲ್ಲ ಫಲಗಳು ದೊರಕುತ್ತವೆ. ನಿನ್ನ ಪ್ರತಾಪವು ಚತುರ್ಯುಗಗಳಲ್ಲಿ ಹರಡಿದೆ. ನಿನ್ನ ಯಶೋಗೀತೆಯು ಜಗತ್ಪ್ರಸಿದ್ಧವಾದುದು. ನೀನು ಸಾಧು ಸಂತರ ರಕ್ಷಕರು, ರಾಕ್ಷಸರನ್ನು ಸಂಹರಿಸಿದ ರಾಮಪ್ರಿಯನು. ಅಷ್ಟಸಿದ್ಧಿ ನವನಿಧಿ ಕೆ ದಾತ असवर दीन जानकी माता राम रसायन तुम्हारे पासा सदा रहो रघुपति के दासा. तुम्हारे भजन राम को पावे जन्म जन्म के दुख बिसरावे अंत काल रघुपति पुर जाई जहाँ जन्म हरि भक्त कहाही. ಜಾನಕಿ ಮಾತೆಯು ನೀನು ಅಷ್ಟಸಿದ್ಧಿಗಳನ್ನು ನವನಿಧಿಗಳನ್ನು ಕೊಡುವವನಾಗು ಎಂದು ವರವನ್ನು ನೀಡಿದಳು. ರಾಮ ಭಕ್ತಿ ಎಂಬ ರಸಾಯನ ನಿನ್ನ ಬಳಿ ಇದೆ. ನೀನು ಸದಾಕಾಲ ರಘುನಾಥನ ದಾಸನಾಗಿರು. ನಿನ್ನ ಸ್ಮರಣೆ ಮಾಡಿದರೆ ಶ್ರೀರಾಮನೇ ನಮಗೆ ಲಭ್ಯವಾಗುತ್ತಾನೆ. ಜನ್ಮ ಜನ್ಮಾಂತರಗಳ ದುಃಖವನ್ನು ಮರೆಸುತ್ತಾನೆ. ಅಂತ್ಯಕಾಲ ಬಂದಾಗ ರಘುನಾಥನ ಜನ್ಮಭೂಮಿಯಲ್ಲಿ ಜನಿಸಿ ಹರಿಭಕ್ತನೆಂಬ ಕೀರ್ತಿಯನ್ನು ಪಡೆಯುತ್ತಾನೆ. ಔರ ದೇವತಾ ಚಿತ್ತನ ಧರೈ ಹನುಮತ ಸೇಯಿ ಸರ್ವ ಸುಖ ಕರೈ
संकट कटै मिटै सब पीरा, जो सुमिरै हनुमत बलबीरा. ಉಳಿದ್ಯಾವ ದೇವತೆಗಳನ್ನು ಮನಸ್ಸಿಗೆ ತಾರದೆ ಹನುಮಂತನನ್ನು ಸೇವಿಸಿ ಸರ್ವ ಸುಖಗಳನ್ನು ಪಡೆಯುತ್ತಾರೆ. ಮಹಾವೀರನಾದ ಹನುಮಂತನನ್ನು ಸ್ಮರಿಸುವುದರಿಂದ ಎಲ್ಲ ಸಂಕಷ್ಟಗಳು, ನೋವುಗಳು ಪರಿಹಾರವಾಗುತ್ತವೆ. ಜೈ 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 ಹನುಮಾನ गोसाई, कृपा करहु गुरुदेव की नाई. जो शतवार पाठ कर कोई, झूठ ही बंधी महासुख होई. जो यह पढ़े हनुमान चालीसा, होय सिद्धि साखी गौरीसा. तुलसीदास सदा हरिचेरा, कीजे नाथ हृदय महाडेरा. ಹನುಮಂತ ದೇವರೇ, ನಿನಗೆ ಜಯವಾಗಲಿ. ಗುರುದೇವನಂತೆ ನಮ್ಮಲ್ಲಿ ಕೃಪೆ ಇಡು. ಇದನ್ನು ಯಾರು 100 ಬಾರಿ ಪಠಿಸುವರೋ ಅವರು ಭವಬಂಧನಗಳಿಂದ ಬಿಡುಗಡೆ ಹೊಂದಿ ಮಹಾಸುಖವನ್ನು ಪಡೆಯುತ್ತಾರೆ. ಈ ಸ್ತೋತ್ರ ಹನುಮಾನ್ ಚಾಲೀಸಾ ಯಾರು ಪಠಿಸುತ್ತಾರೋ ಅವರಿಗೆ ಸಕಲ ಸಿದ್ಧಿಗಳು ಲಭಿಸುತ್ತವೆ ಅನ್ನುವುದಕ್ಕೆ ಶಂಕರನೇ ಸಾಕ್ಷಿ. ಈ ಹನುಮಾನ್ ಚಾಲೀಸವನ್ನು ರಚಿಸಿದ ಹರಿಯ ದಾಸರಾದ ತುಳಸಿದಾಸರು, ಎಲೈ ಸ್ವಾಮಿಯೇ, ಸದಾ ನನ್ನ ಹೃದಯದಲ್ಲಿ ನೆನೆಸು ಎಂದು ಪ್ರಾರ್ಥಿಸುತ್ತಾರೆ. ಪವನತಯ ಸಂಕಟಹರನ ಮಂಗಳ ಮೂರುತಿ ರೂಪ, ರಾಮ ಲಖನ ಸೀತಾ ಸಹಿತ ಹೃದಯ ಬಸಹು ಸುರಭೂಪ. ವಾಯುಪುತ್ರನೇ, ಸಂಕಟ ಮೋಚಕನೇ, ಮಂಗಳಮಯ ರೂಪ ಹೊಂದಿರುವ ಮೂರ್ತಿಯೇ, ರಾಮ ಲಕ್ಷ್ಮಣ ಸೀತಾ ಸಮೇತವಾಗಿ ನನ್ನ ಹೃದಯದಲ್ಲಿ ನೆಲೆಸು. ನಾನು ಹೇಳಿದ ಈ ಅರ್ಥಪೂರ್ಣವಾದ ಹನುಮಾನ್ ಚಾಲೀಸಾ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.